ತುಂಬಾ ಚೆನ್ನಾಗಿ ಡಿಫೈನ್ ಮಾಡಿದ್ರು ದಿವ್ಯಾ ಹುಡುಗ, ತುಂಬಾ ಖುಷಿ ಆಯ್ತು. ನೀವ್ ಹೇಳ್ತಾ ಇದ್ದ ಮಾತಲ್ಲಿ ನನಗೂ ಸಹ ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇತ್ತು. 100% ಟ್ರೂ, ನೀವ್ ಹೇಳಿದಷ್ಟು ವರ್ಡ್ನು ಕರೆಕ್ಟ್ ಆಗಿದೆ. ಆಕ್ಚುಲಿ ಏನಂದ್ರೆ, ನಾನು ವಿಶ್ವಣ್ಣ ಸಿನಿಮಾ ಮಾಡ್ಬೇಕು ಅಂತ ನಾವು ತುಂಬಾ ಕಷ್ಟಪಟ್ಟು ಟೀಮ್ ಕಟ್ತು. ಬಟ್ ಅದು ಇವತ್ತು ಈ ಹಂತದಲ್ಲಿ ಈ ತರ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನೋದು ನಿಜವಾಗ್ಲೂ ಗ್ರೇಟ್. ಬಿಕಾಸ್ ನಾವು ಈ ಹಿಂದೆ ಸುಮಾರು ಸಿನಿಮಾ ಮಾಡಿದ್ದು, ಸಿನಿಮಾ ಶುಕ್ರವಾರ ರಿಲೀಸ್ ಆದ್ರೆ ಫ್ರೈಡೇ ಸ್ಯಾಟರ್ಡೇ ಅಷ್ಟೊತ್ತಿಗೆ ನಮ್ಗೆ ರಿಸಲ್ಟ್ ಗೊತ್ತಾಗ್ತಾ ಇತ್ತು. ಅದರ ರೆಸ್ಪಾನ್ಸ್ ಅಲ್ಲೇ ಗೊತ್ತಾಗ್ತು ಜನ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಹೇಗೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಇತ್ತು. ಸೊ ಈ ಒಂದು ಸಿನಿಮಾದಲ್ಲಿ ಆ ಸಕ್ಸಸ್ ನ ಒಂದು ಏನಂದರೆ ಆ ಫೀಲ್ ಇದೆಯಲ್ಲ, ಆ ಫೀಲ್ ಬಗ್ಗೆ ನನ್ಗೆ ಗೊತ್ತಿರಲಿಲ್ಲ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು 7 ಇಯರ್ಸ್ ಆಗಿದೆ, ಬಟ್ ಆ ಸಕ್ಸಸ್ ಅನ್ನೋ ಒಂದು ಫೀಲ್ ಹೆಂಗಿರುತ್ತೆ ಅನ್ನೋದ್ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನಗೆ ಫ್ರೈಡೇ ಸಿನಿಮಾ ರಿಲೀಸ್ ಆದ್ಮೇಲೆ ನನಗೆ ಸೆಲೆಬ್ರಿಟಿ ಶೋಲು ಸಹ ಅಷ್ಟು ನನಗೆ ರಿಯಾಕ್ಷನ್ ಇರಲ್ಲ, ಯಾಕಂದ್ರೆ ಎಲ್ಲ ಸೆಲೆಬ್ರಿಟಿಗಳು ಆರ್ಟಿಸ್ಟ್ಗಳು ಈ ಥರದವ್ರು ಇದ್ದಾಗ ಅಷ್ಟು ರಿಯಾಕ್ಷನ್ಸ್ ಇರಲ್ಲ. ನಮ್ಗೆ ಪ್ಯೂರ್ ಆಡಿಯನ್ಸ್ ಕೊಡ್ತಾರಲ್ಲ ಏನು ಆ ರಿಯಾಕ್ಷನ್, ಅದು ನಮ್ಗೆ ಫೀಲ್ ಕೊಡುತ್ತೆ. ಸೊ ಫಸ್ಟ್ ಡೇ ಫಸ್ಟ್ ಶೋ ಆ ಒಂದೊಂದು ಮೂಮೆಂಟ್ಗು ಆ ಒಂದೊಂದು ಇದಕ್ಕೂ ಅವರು ವಿಷಲ್ ನೋಡಿಯೋದು, ಆ ಕಿರ್ಚೋದು, ಅದೆಲ್ಲ ನೋಡಿದಾಗ ನೆಕ್ಸ್ಟ್ ಲೆವೆಲ್ ಹೇಳ್ತೀವಲ್ಲ, ನಾನು ಹುಟ್ಟಿದಕ್ಕೂ ಸಾರ್ಥಕ ಆಯ್ತಪ್ಪ ಅನ್ನೋ ತರ ಫೀಲ್ ಆಗತ್ತೆ. ತುಂಬಾನೇ ಒಂದು ಖುಷಿಯಾದಂತ ವಿಚಾರ. ಸಕ್ಸಸ್ ಅನ್ನೋದು ನಿಜವಾಗ್ಲೂ ಜನ ನಮ್ನ ಅಡ್ರೆಸ್ ಮಾಡಿ ಕರೀತಾರಲ್ಲ, ನಾವು ಮಾತಾಡುವಂತ ಡೈಲಾಗ್ಸ್ ಆಗಿರ್ಬೋದು, ನಾನು ಎಲ್ಲೇ ಥಿಯೇಟರ್ಗೆ ಹೋದ್ರು ಎಗ್ಲೋಡಿಂಗ್ ಆಫೀಸರ್ ಅಂತ ಜನ ರೆಕಗ್ನೈಸ್ ಮಾಡ್ತಾರೆ. ನನ್ನ ಒಂದು ಖುಷಿಯನ್ನೋ ಸಿನಿಮಾ ಹೆಸರನ್ನು ಬಿಟ್ಟು ಸಹ ಎಗ್ಲೋಡಿಂಗ್ ಆಫೀಸರ್ ಅಂತ ಕರೀತಾರೆ ಅಂತಂದ್ರೆ ಜನಕ್ಕೆ ಅದು ಎಷ್ಟು ಚೆನ್ನಾಗಿ ಮುಟ್ಟಿದೆ ಅನ್ನೋದು ಸಕ್ಸಸ್ ಅನ್ನತ್ತೆ. ಸೊ ಇಷ್ಟು ಕೋಟಿ ದುಡ್ಡು ಮಾಡ್ದು ಅನ್ನೋದು ತುಂಬಾ ಕಾಮನ್ ವರ್ಡ್. ಬಟ್ ಏನಂತಂದ್ರೆ ಜನ ಅದನ್ನ ಇಷ್ಟಪಟ್ಟು ಏನ್ ಜನ ಇವತ್ತು ನೋಡಿದ್ದಾರೆ, ಅವರು ಪ್ರೀತಿಯಿಂದ ಅದನ್ನ ಇದ್ ಮಾಡ್ತಾ ಇದಾರಲ್ಲ, ಅದು ಸಕ್ಸಸ್. ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಸಕ್ಸಸ್ಗೆ ಮೂಲ ಕಾರಣ ಆದವರು ನಮ್ಮ ತರಂಗ ವಿಶ್ವ ಅವರು, ಮತ್ತೆ ನಮ್ಮ ನಿರ್ದೇಶಕರಾದಂತ ವೀರೇಶ್ ಪಿ ಎಂ ಅವರು, ಮತ್ತೆ ನಮ್ಮ ವಾಸುಕಿ ಭುವನ್ ಚಂದ್ರ ಅವರು, ಹಾಗೆ ಅದ್ಭುತವಾದಂತ ಮ್ಯೂಸಿಕ್ ಕೊಟ್ಟಂತ ನಮ್ಮ ವೀರ್ ಸಮರ್ಥ ಅವರು. ಹೌದು, ನಾವ್ ಎಷ್ಟೇ ಅದ್ಭುತವಾಗಿ ನಟಿಸಿದ್ರು ನಟನೆ ಮಾಡಿದ್ರು ಆ ಒಂದು ಫೀಲು ಆ ಒಂದು ಇದನ್ನ ಎಮೋಷನ್ ಅದನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ಬೇಕಾಗಿರೋದೇ ಮ್ಯೂಸಿಕ್. ಸೊ ಆ ತರ ಒಂದು ಅದ್ಭುತವಾದಂತ ಮ್ಯೂಸಿಕ್ ಕೊಟ್ಟಿದ್ದಾರೆ. ನಮ್ಮ ಎಲ್ಲಾ ತಂಡದವರು, ನಮ್ಮ ಏನು ಗಿರ್ಕಿ ಸಿನಿಮಾದ ಒಬ್ಬ ಕ್ಯಾಮ್ರಾಮನ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಒಬ್ಬ ಲೈಟ್ ಮ್ಯಾನ್ ಆಗಿರ್ಬೋದು, ಎಲ್ಲಾ ಪ್ರತಿಯೊಬ್ಬರು ಆರ್ಟಿಸ್ಟ್ ಆಗಿರ್ಬೋದು, ಅವ್ರ ಎಲ್ಲರ ಸಪೋರ್ಟ್ ಇಂದ ಇವತ್ ನಾವು ಗೆದ್ದಿದೀವಿ. ಇಲ್ಲಿ ಯಾರೋ ಒಬ್ಬ ನಾನೊಬ್ಬ ಆಕ್ಟ್ ಮಾಡ್ಬಿಟ್ರೆ ನನ್ ಕೋ ಆರ್ಟಿಸ್ಟ್ ಚೆನ್ನಾಗಿ ಆಕ್ಟ್ ಮಾಡಿಲ್ಲ ಅಂತಂದ್ರೆ ಸಿನಿಮಾ ಗೆಲ್ಲಕ್ಕಾಗಲ್ಲ. ಇಲ್ಲಿ ನಮ್ಗೆ ಏನ್ ಅಡ್ವಾಂಟೇಜ್ ಅಂತಂದ್ರೆ ಇಡೀ ತಂಡ ನಮ್ಮನ್ನ ಗೆಲ್ಸಿದೆ, ಇಡೀ ತಂಡ ಇದಕ್ ವರ್ಕ್ ಮಾಡಿದೆ. ಸೊ ಇದು ಮೋಸ್ಟ್ ಹ್ಯಾಪಿಯೆಸ್ಟ್ ಏನ ದಿನಗಳು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಸಕ್ಸಸ್ ಅನ್ನೋದನ್ನ ನಾನು ಸವಿತಾ ಇದ್ದೀನಿ, ಇನ್ನೂ ಸವಿಯುತ್ತೀನಿ, ಬಿಡಲ್ಲ. ಇಡೀ ಕರ್ನಾಟಕ ನಾವು ಹೋಗಿ ಪ್ರವಾಸ ಮಾಡ್ತೀವಿ, ಪ್ರತಿಯೊಂದು ಥಿಯೇಟರ್ಗೂ ಹೋಗ್ತೀವಿ. ಅದ್ರ ಮಜಾನೇ ಬೇರೆ ಸರ್, ಅದ್ರ ಮಜಾನೇ ಬೇರೆ. ನಾನು ಹೇಳ್ತೀನಿ, ಎಷ್ಟು ಕೋಟಿ ದುಡ್ಡು ಕೊಟ್ಟರು ಆ ಮಜಾ ಸಿಗಲ್ಲ. ಬಿಕಾಸ್ ಈಗ ನಾನು ಇನ್ನೊಂದು ಸಿನಿಮಾ ಮಾಡ್ಬೋದು, 10 ಕೋಟಿ ಸಿನಿಮಾ ಮಾಡ್ಬೋದು, ಬಟ್ ಸಕ್ಸಸ್ ಇದೆಯಲ್ಲ, ಇನ್ 2 ಕೋಟಿ ಅಲ್ಲ 50 ಲಕ್ಷ ಹಾಕಿ ಸಿನಿಮಾದಲ್ಲೂ ಜನ ಕೊಡುವಂತ ರೀಪ್ಲೇ, ಅವ್ರು ಮಾಡೋ ಅಂತ ನಮ್ಮನ್ನ ರೆಕಗ್ನೈಸ್ ಮಾಡುವಂತ ರೀತಿ ಇದೆಯಲ್ಲ, ಅದು ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್. ತುಂಬಾ ಖುಷಿ ಆಗ್ತಾ ಇದೆ. ನೀವು ತುಂಬಾ ಸಪೋರ್ಟ್ ಮಾಡಿದೀರಾ, ಮಾಧ್ಯಮದವರು ಆಗಿರ್ಬೋದು, ಮೀಡಿಯಾದವರಾಗಿರ್ಬೋದು, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರ್ಲಿ. ಯಾಕಂದ್ರೆ ನಾವೆಲ್ಲ ಬೆಳಿಬೇಕು ಅಂದ್ರೆ ನಿಮ್ ಮುಖಾಂತರನೇ. ಯಾಕಂದ್ರೆ ಜನಗಳಿಗೆ ಒಂದು ಉತ್ತರನ ನೀವು ಕೊಡ್ತಾ ಹೋಗ್ತೀರಾ, ನಾವ್ ಏನ್ ನಟನೆ ಮಾಡ್ತೀವಿ, ಏನ್ ಮಾಡ್ತೀವಿ, ಇದನ್ನೆಲ್ಲ ನೀವು ತಿಳಿಸ್ತಾ ಹೋಗ್ತೀರಾ. ಸೊ ಇದೆಲ್ಲ ನಿಮ್ಮ ಒಂದು ಸಪೋರ್ಟ್ ತುಂಬಾ ಬೇಕು. ಸೊ ಹಾಗಾಗಿ ಮೊದಲನೇದಾಗಿ ನಮ್ಮ ಸಕ್ಸಸ್ ಅನ್ನ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಳ್ತಾ ಇದೀವಿ. ಸೊ ನಿಮ್ಮೆಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ, ಹಾಗೂ ವೇದಿಕೆ ಮೇಲಿರುವಂತ ಎಲ್ರಿಗೂ ಅಷ್ಟೇ. ನಮ್ಮ ರಾಜಣ್ಣವ್ರಿಗಾಗಿರ್ಬೋದು, ಅವರು ಅಷ್ಟೇ. ಅದ್ಭುತವಾಗಿ ನಾವು ಯಾವಾಗ್ಲೇ ಫೋನ್ ಮಾಡಿದ್ರು, ಅಣ್ಣ ದಯವಿಟ್ಟು ಈ ಥಿಯೇಟರ್ನ ಹೆಂಗಾರ ಮಾಡಿ ಈ ಟೈಮಿಂಗ್ ಮಾಡ್ಕೊಡಿ, ಇಲ್ಲಾಂದ್ರೆ ಈ ಟೈಮಿಂಗ್ ಶಿಫ್ಟ್ ಮಾಡಿ, ಅಣ್ಣ ನಾವು ಇಷ್ಟು ಚೆನ್ನಾಗಿ ಬರ್ತಾ ಇದಾರೆ ಅಲ್ಲಿ ಹುಡುಗರುಗಳು, ಸ್ವಲ್ಪ ಅಲ್ಲಿ ಸ್ವಲ್ಪ ಟೈಮಿಂಗ್ ಚೇಂಜ್ ಮಾಡ್ಕೊಡಿ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದಾರೆ. ಸೊ ಇವತ್ತು ಸಹ ಅವ್ರ ಹತ್ರ ಮಾತಾಡ್ಬೇಕು ನಾವು. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಸುಮಾರು ದೊಡ್ಡ ದೊಡ್ಡವ್ರ ಸಿನಿಮಾಗಳು ಬರ್ತಾರೋದ್ರಿಂದ ನಾವು ಸಿನಿಮಾದಲ್ಲಿ ಸಿನಿಮಾ ಥಿಯೇಟರ್ಗಳಲ್ಲಿ ಸಿನಿಮಾನ ಹೆಂಗೆ ಉಳಿಸ್ಕೋಬೇಕು, ಏನೆಲ್ಲ ಪ್ಲಾನ್ ಮಾಡ್ಬೇಕು ಅನ್ನೋದನ್ನ ನಾವು ಹೋರಾಟ ಮಾಡ್ಬೇಕು. ಬಟ್ ಏನೇ ಮಾಡಿದ್ರು ಇವತ್ತನ್ನ ಇದರಲ್ಲಿ ಥಿಯೇಟರ್ಗಳನ್ನ ನಾವು ಹೋಲ್ಡ್ ಮಾಡೋದು ತುಂಬಾ ಕಷ್ಟ ಇದೆ ಹೊಸಬ್ರುಗಳಿಗೆ. ಬಟ್ ತುಂಬಾ ಕಷ್ಟ ಪಡ್ತಾ ಇದೀವಿ, ಯಾಕಂದ್ರೆ ಸಿನಿಮಾ ಜನಕ್ಕೆ ಥಿಯೇಟರ್ಗೆ ಬಂದ್ರು ಸಹ ನಮ್ಗೆ ಥಿಯೇಟರ್ಗಳು ಕೊಡೋದು ಕಷ್ಟ ಆಗ್ತಾ ಇದೆ. ಸೊ ರಾಜಣ್ಣ ಅವರು ಒಂದ್ ಒಳ್ಳೆ ಸಪೋರ್ಟ್ ಮಾಡ್ತಾ ಇದಾರೆ, ನೋಡೋಣ. ಸೊ ಅವ್ರ ಹತ್ರ ಇನ್ನಷ್ಟು ಮಾತಾಡಿ ಮುಂದಿನ ವಾರ ನಾವು ಯಾವತರ ಎಲ್ಲಾ ಥಿಯೇಟರ್ಗಳಲ್ಲಿ ನಾವು ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ತೀವಿ ಏನನ್ನೋದು ನಾವು ನೋಡ್ಬೇಕಾಗತ್ತೆ. ಎಲ್ರಿಗೂ ಧನ್ಯವಾದ.